ಹೋಗು ಅನ್ನೋದನ್ನ ನನ್ನ ಮೊಮ್ಮಗಳು ಅನಿಕಾ ಹೇಳ್ತಾಳೆ. ಏನಿಲ್ಲ ಆಂಟಿ, ಈಗ ನಾನು ಹೇಳೋದು ತುಂಬಾ ಸ್ಮೂತ್ ಆಗಿ ಆಗಬೇಕಾಗಿರೋ ವಿಷಯ. ನನಗೆ ಬೇಕಾಗಿರೋದು ಒಂದೇ ಒಂದು. ಈ ವಾರದಲ್ಲಿ ನನಗೂ ಮತ್ತೆ ರಿಷಿಗೂ ಎಂಗೇಜ್ಮೆಂಟ್ ಆಗಬೇಕು. ಅಲ್ಲ ತಾರ, ಕಾಮಿನಿ ಊರ್ಮಿಳ ಅನಿಕಾ ಅಂದ್ರೆ ಉರ್ತ್ ಬೀಳ್ತಿದ್ದವಳು. ನೀನು ಏನು ಪರಿವರ್ತನೆ ಆಯ್ತು ನಮಗೆ ಗೊತ್ತಿಲ್ಲದಿರುವಂಥದ್ದು? ತಾರ, ಸೈಲೆಂಟ್ ಆಗಿದ್ದು ಕೆಲಸ ಮುಗಿಸ್ಬಿಡೋಣ ಅಂತ ಮಾತ್ರ ಖಂಡಿತ ಅಂದ್ಕೋಬೇಡ. ಯಾಕೆಂದ್ರೆ ಈ ಸಲ ನಾನು ಖಂಡಿತ ಬಿಡೋದಿಲ್ಲ. ಏನಾಗಿದೆ ನಿನಗೆ? ಕಂಗ್ರಾಚುಲೇಷನ್ ಸರ್, ನಿಮ್ಮ ಎಂಗೇಜ್ಮೆಂಟ್ ವಿಷಯ ಗೊತ್ತಾಯ್ತು, ಖುಷಿಯಾಯ್ತು. ನೀವುವೇ ಅದೇ ಇಸಿದಾಗೆ ಬ್ಯುಸಿ ಆಗಿದ್ರ ಅನ್ಸ್ತೈತೆ ಅಲ್ವಾ? ಸರಿ ಸರ್, ನಾ ಇನ್ನು ಬರ್ತೀನಿ. ದಿನಗಳಲ್ಲಿ ಯಾವ ಮುಹೂರ್ತ ಚೆನ್ನಾಗಿದೆ ಅಥವಾ ಅದಕ್ಕಿಂತ ಅದ್ಭುತವಾಗಿ ಮುಹೂರ್ತ ಚೆನ್ನಾಗಿದ್ರೆ ಆದಷ್ಟು ಬೇಗ ಎಂಗೇಜ್ಮೆಂಟ್ ಡೇಟ್ ನ ಫಿಕ್ಸ್ ಮಾಡ್ಬಿಡಿ ಪ್ಲೀಸ್. ಋಷಿ ಅನಿಕಾ ಜಾತಕಗಳು ಇಲ್ಲೇ ಇದೆ ನೋಡಿ. ಕಾಮಿನಿ, ಯಾಕೆ ಇಷ್ಟೊಂದು ಅವಸರ? ನಿಶ್ಚಿತಾರ್ಥ, ಮದುವೆ, ಇದೆಲ್ಲ ಬಿಸ್ನೆಸ್ ಡೀಲು ಅನ್ಕೊಂಡ್ರ? ಹೋದ್ವಾ ಮಾತಾಡ್ಕೊಂಡು ಬಂದ್ವಾ ಅನ್ನೋದಕ್ಕೆ? ಮದುವೆ ಅನ್ನೋದು ಎರಡು ಮನೆತನಗಳ ಸಂಬಂಧ, ಎರಡು ಜೀವಗಳ ಭವಿಷ್ಯ. ಅನಿಕಾ ಇನ್ನೂ ಚಿಕ್ಕವಳು, ಎಲ್ಲರೂ ಸಮಾಧಾನವಾಗಿ ಕೂತು ಇದ್ರ ಬಗ್ಗೆ ಮಾತಾಡ್ಬೋದಲ್ಲ. ಅನ್ಪೂರ್ಣ, ನೀನ್ ಹೇಳೋದು ಸರಿಯಾಗಿದೆ. ನನಗೂ ನಿಧಾನವಾಗಿ ಇನ್ನೂ ಗ್ರ್ಯಾಂಡ್ ಆಗಿ ಒಂದೊಂದನ್ನೇ ನೋಡಿ ಡಿಸೈಡ್ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ. ಆದ್ರೆ ಏನ್ ಮಾಡೋದು, ತಾರ ಅವರೇ ಆದಷ್ಟು ಬೇಗ ಎಂಗೇಜ್ಮೆಂಟ್ ಮುಗಿಸ್ಬಿಡ್ಬೇಕು ಅಂತ ಹೇಳಿದ್ದಾರೆ ಅಲ್ವಾ ತಾರ? ವೇಟ್ ವೇಟ್, ಸರ್ 50ನೇ ವರ್ಷದ ವಾರ್ಷಿಕೋತ್ಸವದ ಪೇಪರ್ಗೆ ನಿಮ್ ಸಹಿ ಆಗಬೇಕಿತ್ತು. ಒಂದು ಸೆಕೆಂಡ್. ಬೇಬಿ, ಸೆಲೆಕ್ಟ್ ಅನ್ ಔಟ್ಫಿಟ್. ನೋ ಸರ್, ನಾನು ಆಮ್ಯಾಗ ಬರ್ತೀನಿ.
ಈಗಲಾದರೂ ಪ್ರೈವಸಿ ಕೊಡಬೇಕು ಅಂತ ಅನ್ನಿಸ್ತಲ್ಲ ಅನಿಕಾ ಕಂಬ್ಲಿಯೋರೆ ಒನ್ ಸೆಕೆಂಡ್ ನಾನು ಈಗಲೇ ಸೈನ್ ಹಾಕೊಡ್ತೀನಿ ಓ ಗುರುಮೂರ್ತಿ ಅವರೇ ನೀವಿಲ್ಲಿದ್ದೀರಾ ಐ ಆಮ್ ಸಾರಿ ಡಿಸ್ಟರ್ಬ್ ಮಾಡಿಬಿಟ್ಟೆ ಅನ್ಸುತ್ತೆ ಇಲ್ಲಿ ನೀವು ಶನಾಯ ಗೆಸ್ಟ್ ಅಲ್ಲಿ ನಿಮ್ಮ ಹೆಂಡತಿಗೆ ಮತ್ತಾರೋ ಇನ್ನೊಬ್ರು ಗೆಸ್ಟ್ ಬೆಳ್ಳಿ ಹರಿಣಿ ನನ್ನ ಬಗ್ಗೆ ಮಾತಾಡಿದ್ರು ನನಗೆ ಬೇಜಾರಿಲ್ಲ ಆದ್ರೆ ನೀವು ಅದನ್ನೆಲ್ಲ ನಂಬಿ ನನ್ನನ್ನ ಪ್ರಶ್ನೆ ಮಾಡ್ತೀರಾ ಅಂತ ಅನ್ಕೊಂಡಿರಲಿಲ್ಲ ಮಾವ ಯಾರು ಏನೇ ಹೇಳಿದ್ರು ಮುತ್ತು ಮಾವ ನನ್ನ ಪರವಾಗಿ ನಿಲ್ತಾರೆ ಅಂತ ತಿಳ್ಕೊಂಡಿದ್ದೆ ಅದು ಸುಳ್ಳಾಗೋಯ್ತು ನಿಮ್ಮನ್ನ ಮದುವೆ ಆಗಿ ಸಂತೋಷವಾಗಿರಬೇಕು ಅಂತ ಅನ್ಕೊಂಡಿದ್ದೆ ಆದ್ರೆ ಅದು ನಡೆಯಲ್ಲ ಅಂತ ಇವತ್ತು ಗೊತ್ತಾಯ್ತು ಪ್ರಾಣ ಹೋಗ್ಲಿ ಅಂತ ವಿಷ ಕುಡಿದಿದ್ದೆ ನಿಮ್ಮ ಮಾವ ಮಾಯಾ ಎದ್ದೇಳು ಮಾಯಾ ಮಾಯಾ ಹೇಳ್ತಿರೋದು ನಿಜ ಅವಳು ನಿಜವಾಗ್ಲೂ ವಿಷ ಕುಡಿದ್ಬಿಟ್ಟಿದ್ದಾಳೆ ಸ್ವರ್ಣಾಕ ಹೇಳಿದ್ರಲ್ಲ ಒಬ್ಬ ಸೈಕಲ್ ನೋನ್ ಬರ್ತಾನೆ ಅಂತ ಅವನಲ್ಲಿ ಬರ್ತಿದ್ದಾನೆ ನೋಡು ಈ ಬ್ಯಾಗ್ನ ಅವನ ಹತ್ರ ಕೊಟ್ಬಿಟ್ಟು ಅವನ ಕಡೆಯಿಂದ ಇನ್ನೊಂದು ಬ್ಯಾಗ್ ಇದೆ ಇಸ್ಕೊಂಡ್ ಬಾ ಹೋಗು ಫೈರ್ ಅದು ನಾಗಮಣಿ ಶಕ್ತಿಯಿಂದ ನಿರ್ಮಾಣ ಆಗಿರೋ ಪ್ರಭೆ ಅದನ್ನ ಯಾವುದೇ ನಾಗಗಳ ಕೈಯಿಂದನೋ ತಡೆಯೋದಕ್ಕಾಗ್ಲಿ ಬೇಚೋದಕ್ಕಾಗ್ಲಿ ಆಗೋದಿಲ್ಲ ಇನ್ನ ನಿನ್ನ ಕೊನೆ ಕ್ಷಣಗಳು ಶುರುವಾದ್ವು ನಿನ್ನ ಸಾವು ನನ್ನ ಕೈಯಲ್ಲಿ ಅಂತ ಆ ವಿಧಾತನೆ ಅದನ್ನ ನನಗೆ ಯಾಕೆ ಹೇಳ್ತಾ ಇದ್ದೀರಾ ಏನ್ ಲಕ್ಕಿಯವರೇ ಹೀಗೆ ಹೇಳ್ತಿದ್ದೀರಾ ನಿಂದೇನೆ ಮಧ್ಯದಲ್ಲಿ ನಂದೇನು ಅಂದ್ರೆ ನಾನ್ ನಿಮ್ ಹೆಂಡತಿ ಅವ್ರಿಗ್ ಸೊಸೆ ನೀನು ಅವ್ರ ಸೊಸೆ ಅಷ್ಟೇ ಯಾವತ್ತು ನನ್ನ ಹೆಂಡತಿ ಆಗಕ್ಕಾಗಲ್ಲ ಯಾವತ್ತು ನನ್ನ ಹೆಂಡತಿ ಆಗಕ್ಕಾಗಲ್ಲ ನಿನ್ನ ನಾನು ಹೆಂಡತಿಯಾಗಿ ಮಾಡ್ಕೊಂಡಿದ್ದೆ ಅವ್ರಿಗ್ ಸೊಸೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಈಗ ನೀವೇ ಇಲ್ಲ ಅಂದ್ಮೇಲೆ ನನಗೆ ಇವ್ಳು ಬೇಕಾಗಿಲ್ಲ ಇಂತಹ ಮನೋಹರವಾದ ಸ್ತ್ರೀರತ್ನವನ್ನು ನಾವು ಇದುವರೆಗೂ ನೋಡಿಯೇ ಇರಲಿಲ್ಲ ನಾನು ನೆಲೆಸಿರುವ ಕಡೆಯೆಲ್ಲ ಸಕಲ ಸಮೃದ್ಧಿಯೂ ಇರುತ್ತದೆ ಧನ ಧಾನ್ಯ ಸಂತಾನ ಯಶಸ್ಸು ಕೀರ್ತಿ ಜಯ ಲಾಭ ಸಕಲ ಭಾಗ್ಯಗಳು ದೊರಕುತ್ತವೆ ನಾನು ಅದನ್ನು ನೀಡುತ್ತೇನೆ